ಯಡಿಯೂರಪ್ಪಜಿಯವರ ಪರಿಶ್ರಮದ ಬೆವರಿನ ಫಲವಿಂದಾಗಿ ಭಾಳಷ್ಟು ನಾಯಕರು, ಶಾಸಕರು, ಮಂತ್ರಿಗಳು, ರಾಷ್ಟ್ರ ನಾಯಕರಾದರು ಬಿ ಜೆ ಪಿಯಲ್ಲಿ. ಇಂಥ ನಾಯಕರು ಹೋಗಿ ಡೆಲ್ಲಿಯ ನಾಯಕರ ಕಿವಿ ಊದಿ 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 ಮಾನ್ಯ ಯಡಿಯೂರಪ್ಪರವರ 2 ವರ್ಷದ ಕಾರ್ಯಕ್ರಮ ಸಂಪೂರ್ಣ ಮಾಡಲಿಕ್ಕೆ ಕೂಡ ಅವಕಾಶ ಮಾಡಿಕೊಡಲಿಲ್ಲ. ಅವರ ಕಣ್ಣಲ್ಲಿ ಕಣ್ಣೀರು ಬರೆಸಿ ಅವರು ರಾಜೀನಾಮೆ ಕೊಡುವಂಥ ಪರಿಸ್ಥಿತಿಗೆ ತಂದು ರಾಜ್ಯಪಾಲರ ನಿಲ್ಲಿಸಿದ ಮೇಲೆ ಸರಿ ರಾಜ್ಯಪಾಲ ಭಾಷಣ ಅನುಮೋದನೆ ಭಾಷಣ ಬಂದು ಅವರು ಮಾತಾಡಿ ಅಧ್ಯಕ್ಷರೇ ಆಡಳಿತ ಪಕ್ಷ ಮಾಡಿದ್ದು ಭಾಷೆ ರೆಕಾರ್ಡ್ ರಿಪೀಟಿಂಗ್ ಆವತ್ತಿಂದ ನಾವು ಅಷ್ಟೆಲ್ಲ ಹೇಳಲಿಕ್ಕೆ ಹೋಗುದು ಯಾಕೆ ಪುರುಸೋದಿಲ್ಲ ಇಲ್ಲಿ. ಅದನ್ನು ಶಾರ್ಟ್ ಶಾರ್ಟ್ ಕಟ್ ಆಗಿ ಒಂದೊಂದು ಉದಾಹರಣೆ ಮಾತ್ರ ನಾವು ಇವತ್ತು ಕೊಡುವಂತದ್ದು. ಇದು ಒಂದೊಂದು ಉದಾಹರಣೆ ಸಭಾಧ್ಯಕ್ಷರ ಇದರಲ್ಲಿ ಬಿಡ್ಲಿಲ್ಲ ಈ ರೀತಿ ಕಣ್ಣು ಅಷ್ಟು ಎರಡು ಸೀಟಿಂದ ಮುಖ್ಯಮಂತ್ರಿ ಮಾಡಿ ಅವ್ರನ್ನ ಈ ಸ್ಥಾನಕ್ಕೆ ಬಂದು ಎಲ್ಲರನ್ನ ಎಷ್ಟೋ ನಾಯಕರನ್ನು ತಯಾರು ಮಾಡಿದಂತ ನಾಯಕರಿಗೆ ಕಣ್ಣಲ್ಲಿ ಕಣ್ಣೀರು ಬರೆಸಿ ಸ್ಟೇಜ್ ಇಂದ ಕೆಳಗಿಳಿಸಿ ಹೋಗಿ ಕೊಡಿ ಈಗಲೇ ಕೊಡಿ ಅಂತ ಹೇಳಿ ರಾಜೀನಾಮೆ ಕೊಟ್ಟಾಗ ಪಾಪ ಅವರು ಫಲವನ್ನು ಪಡ್ಕೊಂಡವ್ರು ಯಾರು ಕೂಡ ಅವ್ರ ಪರವಾಗಿ ನಿಲ್ಲಿಲ್ಲಲ್ಲ. ಆದ ಕಾರಣ ಈ ಫ್ಲಾಶ್ ಬ್ಯಾಕ್ ಕೂಡ ಅವರಿಗೆ ಹೌದು. ಸೊ ಅದರಲ್ಲಿ ನಮ್ಗೆ ಗೊತ್ತು ಸಭಾಧ್ಯಕ್ಷರೇ, ಇದು ಕೃತಜ್ಞತರು ಯಾರು, ಕೃತಜ್ಞ ಯಾರು ಅಂತೇಳಿ ಯಡಿಯೂರಪ್ಪಜಿ ಅವರಿಗೆ ಅದು ಗೊತ್ತಿರುವಂಥ ವಿಚಾರ. ಯಾರೆಲ್ಲ ಕೃತಜ್ಞತೆ ಇದ್ದಾರೆ, ಯಾರೆಲ್ಲ ಕೃತಜ್ಞರಿದ್ದಾರೆ ಅಂತೇಳಿ ಅವ್ರಿಗೆ ಗೊತ್ತಿರುವಂಥ ವಿಚಾರ. ಯಾಕೆ ಸಬ್ಜೆಕ್ಟ್ ಬಂದು ಯಾಕೆ ಅಂತ ಹೇಳಿದರೆ ಆಡಳಿತ ಪಕ್ಷದವರು ರಾಜ್ಯಪಾಲರಿಗೆ ಅನುಮೋದನೆ ಕೊಡುವಾಗ ಈ ಸಬ್ಜೆಕ್ಟ್ ಬಂದದಕ್ಕೆ ಇಲ್ಲಿ ಬರುವಂಥ ಒಂದು ವಿಚಾರ.